அபாமலீ பாடனபண்டபாங்கஹ ஸ்ரீபாணி பத்மாந்திதி தானுஜங்கஹ கோபாலபாலக்ருபயா சயங்கஹ ஸ்ரீபாண்டுரங்கோ பவத் பிரசன்னஹ. வாணி ஜன்னுகன்யாபவாபவ தபோ வித்யாவலக்யாதிசத்துரோபாகராணகம்வாகிராஜகுருமந்தைகபயக்ரீபலயாஸ்ரயான் ಈ ಪರ್ವ ದಿವಸದಲ್ಲಿ ನಮ್ಮ ವೆಂಕಟೇಶ್ವರವರು ಎಲ್ಲ ಸೇರಿ ನಮಗೆ ಸನ್ಮಾನ ಮಾಡಿದರು. ವಾಸ್ತವಿಕವಾಗಿ ಶ್ರೀ ಮಧ್ವಾಚಾರ್ಯರಿಗೆ ಮಾಡಬೇಕಾದಂತಹ ಒಂದು ಸನ್ಮಾನ ನಮಗೆ ಗೊತ್ತಿರಲಿಲ್ಲ. ಇಲ್ಲಿ ಇಲ್ಲೆಲ್ಲ ಏನು ಸಕ್ಕರೆಯೆಲ್ಲ ಕಟ್ತಾ ಇದ್ರು, ಯಾವುದೋ ಸೇವೆ ಇರಬೇಕು, ದೇವರಿಗೆ ಶಿಲಾಭಾರ ಇರಬೇಕು ಅಂತ ನಾನು ಹೇಳಿದ್ದೀನಿ. ಆದರೆ ನಮಗೆ ಮಾಡ್ತಾರೆ ಎಂಬುದು ಆಮೇಲೆ ಗೊತ್ತಾಗಿದೆ. ಮಧ್ವಾಚಾರ್ಯ ನಮ್ಮ ಕೈಗೆ ಸಿಗೋದಿಲ್ಲ, ಪುತ್ತಿಗೆ ಸಂಬಂಧ ಸಿಗ್ತಾರೆ ಅಂತ ಹೇಳಿ ಬಹುಶಃ ನಮಗೆ ಮಧ್ವಾಚಾರ್ಯರಿಗೆ ಮಾಡಬೇಕಾದ ಸಮಾನವನ್ನು ನಮಗೆ ಒಪ್ಪಿಸಿದ್ದೀರಿ. ಅದೆಲ್ಲವನ್ನೂ ಕೂಡ ಆಚಾರ್ಯರಿಗೆ ನಾವು ಸಮರ್ಪಣೆ ಮಾಡ್ತೇವೆ ಎಂಬುದಾಗಿ ಈ ಸಂದರ್ಭದಲ್ಲಿ ಕಂಡಿದ್ದೀರಿ. ಜಗತ್ತಿನಲ್ಲಿ ಎಲ್ಲ ಒಂದು ಗೌರವಕ್ಕೆ ಎಲ್ಲ ಭಕ್ತಿಗೆ ಮುಖ್ಯ ಪಾತ್ರ ಸಮಾಧವ ಸಮೋ ದೇವ ಪ್ರಜಾಪತಿ ಸಮೋ ಗುರು ಭಗವಂತನ ಲಕ್ಷ್ಮೀನಾರಾಯಣನಿಗೆ ಸರಿಯಾದ ದೇವರಿಂದ ಶ್ರೀಮಧ್ವಾಚಾರ್ಯನಿಗೆ ಸರಿಯಾದ ಗುರುಗಳೇ. ಆದ್ದರಿಂದ ನಮ್ಮೆಲ್ಲ ಭಕ್ತಿಯನ್ನು ಗೌರವವನ್ನು ಯಜ್ಞತೆಯನ್ನು ಮಧ್ವಾಚಾರ್ಯರಿಗೆ ಅರ್ಪಣೆ ಮಾಡುವುದು ಮುಖ್ಯ ಕರ್ತವ್ಯ. ಆ ದೃಷ್ಟಿಯಲ್ಲಿ ಇರುವುದು ಏನು ನಮ್ಮ 60ನೇ ವರ್ಷದ ಅದರಿಂದ ಏನು ಗೌರವವನ್ನು ಸಮರ್ಪಣೆ ಮಾಡಿದ್ದೀರಿ, ಅದೆಲ್ಲ ಚಂದ ಆಚಾರ್ಯ ಅಂತರ್ಗತ ವಿಧಿವ್ಯಾಸ ಭಗವಂತನಿಗೆ ನಾವು ಅರ್ಪಣೆ ಮಾಡ್ತಾ ಇದ್ದೇವೆ. ಆಚಾರ್ಯರ ಎದುರಿಗೆ ನಾವೆಲ್ಲ ಸಣ್ಣ ಸಮ ಏನು ಅನ್ನು ಆದ್ದರಿಂದ ಅಂತಹ ಆಚಾರ್ಯರ ಒಂದು ಮಹಿಮೆಯನ್ನು ತಿಳ್ಕೊಂಡರೆ ಮಾತ್ರ ನಮ್ಮ ಜೀವನ ಸಾರ್ಥಕ. ಆ ದೃಷ್ಟಿಯಲ್ಲಿ ಆಚಾರ್ಯರ ಸಂದೇಶವನ್ನು ಒಡ್ಡಿಕೊಳ್ಳುವುದು ಮುಖ್ಯ. ಅಲೋಡ್ಯ ಸರ್ವಶಾಸ್ತ್ರಾಣಿ ಆಚಾರ್ಯಂಗ ಪುನಃ ಪುನಃ ದಮೇಶಂ ಸುನಿಷ್ಠನ್ನಂ ಹೇಯೋ ನಾರಾಯಣ. ಆಚಾರ್ಯರು ಇದನ್ನು ಬೇರೆ ಬೇರೆ ರೂಪದಲ್ಲಿ ಹೇಳಿದ್ದಾರೆ. ವಿಷ್ಣು ಸರ್ವಸ್ವರ್ಥಂಚ ಇಡೀ ಜೀವನದ ಮುಖ್ಯ ಉದ್ದೇಶ ಏನೆಂದರೆ ಭಗವಂತನ ಧ್ಯಾನ. ಈ ಜೀವನ ಬಂದದ್ದು ದೇವರ ಧ್ಯಾನ ಮಾಡಿ ದೇವರನ್ನು ಸಾಕ್ಷಾತ್ಕರಿಸಿಕೊಂಡು ಅವನ ಅನುಗ್ರಹವನ್ನು ಪಡೆದು ನಾವು ಮೋಕ್ಷವನ್ನು ಪಡೆಯುವುದು ಈ ಜೀವನದ ಮುಖ್ಯವಾದಂತಹ ಉದ್ದೇಶ. ಆದ್ದರಿಂದ ದೇವರ ಧ್ಯಾನಕ್ಕೆ ಏನೇನು ಪೂರಕವಾಗಿತ್ತು ಅದನ್ನೆಲ್ಲ ನಾವು ಪಡೆದು ಅದು ಧರ್ಮ ಅಂತ ಹೇಳಿ ಶಾಸ್ತ್ರದ ಅಭಿಪ್ರಾಯವಾಗಿದೆ. ಈ ದೃಷ್ಟಿಯಲ್ಲಿ
ಭಗವಂತನ ಉಪಾಸನೆಗೋಸ್ಕರ ನಾವು ಏನೇನು ಮಾಡಬೇಕು ಅದೆಲ್ಲ ನಾವು ಪ್ರಯತ್ನಪಟ್ಟು ಮಾಡಬೇಕು. ಆವಾಗ ಮಾತ್ರ ಈ ಜೀವನದ ಆಗ್ತದೆ. ಆರೋಗ್ಯ ಸರ್ವಶಾಸ್ತ್ರ, ಎಲ್ಲ ಶಾಸ್ತ್ರಗಳನ್ನು ಆರೋಧನೆ ಮಾಡಿ ಎಲ್ಲವನ್ನು ವಿಮರ್ಶೆ ಮಾಡಿ ಕೊನೆಗೆ ಇರತಕ್ಕಂತಹ ಸಂದೇಶ ಏನೆಂದರೆ ಜೀವನಕ್ಕೆ ನಾವು ಕೂಡ ಇಡೀ ಪ್ರಪಂಚವನ್ನು ಎಲ್ಲ ಸುತ್ತಾಡಿ ಎಲ್ಲ ಕಡೆಗೆ ಹೋಗಿ ಬಂದಿದ್ದೆವು. 18 ದೇಶಗಳಿಗೆ ಹೋಗಿದ್ದೆವು. ಇಷ್ಟೆಲ್ಲ ಆರೋಗ್ಯ ಎಲ್ಲ ಕಡೆ ಹೋಗಿ ಬಂದು ನಮಗೆ ಏನಿಸಿದೆ ಅಂದರೆ ನಮ್ಮೂರೇ ವಾಸಿ, ಕೃಷ್ಣನ ಜ್ಞಾನವೇ ಶ್ರೇಷ್ಠವಾದ. ಆದ್ದರಿಂದ ಆಚಾರ್ಯರ ಸಂದೇಶ, ಗುರುಗಳ ಸಂದೇಶ, ಭಗವಂತನ ದೇವರ ಒಂದು ಅನುಗ್ರಹ, ಅಂತಹ ಜ್ಞಾನವನ್ನು ಪಡೆಯಲಿಕ್ಕೆ ನಾವು ಸಮರ್ಥರಾದರೆ ನಮ್ಮ ಜೀವನ ಸಾರ್ಥಕವಾಗುತ್ತದೆ. ಒಂದು ಕಡೆ ನಾವು ಪ್ರವಚನ ಮಾಡ್ತಾ ಇರುವಾಗ ಒಂದು ಮಗು ನಾವು ರಾಮಾಯಣ ಪ್ರವಚನ ಮಾಡ್ತಾ ಇದ್ದೀವಿ. ರಾಮಾಯಣ ಪ್ರವಚನ ಮಾಡಿದಾಗ ಸುಂದರಕಾಂಡ ಹನುಮಂತ ಯಾವ ರೀತಿ ಸಂಖ್ಯೆಗೆ ಹೋದ, ಇಷ್ಟೆಲ್ಲ ಅವನು ಪರಾಕ್ರಮವನ್ನೆಲ್ಲ ತೋರಿಸ, ಕೊನೆಗೂ ಸೀತೆಯನ್ನು ಕಂಡ ಇತ್ಯಾದಿ ಹೇಳುವಾಗ ಆ ಮಗು ಎಂದು ಒಂದು ಪ್ರಶ್ನೆ ಕೇಳಿದರು. ಸ್ವಾಮಿಗಳೇ, ಸುಂದರಕಾಂಡ ಇಷ್ಟೆಲ್ಲ ಹೇಳಿದರೆ ವರ್ಣನೆ ಮಾಡಿದ್ದೀನಿ, ಆದರೆ ಒಂದು ಸೀತೆಯನ್ನು ಹುಡುಕುವುದಕ್ಕೋಸ್ಕರ ಇಷ್ಟೆಲ್ಲ ಕಷ್ಟಪಟ್ಟ ಕಥೆಯನ್ನು ಕೇಳುವಾಗ ನನ್ನ ಪ್ರಶ್ನೆ ಏನು ಕೇಳಿದರೆ, ಅವತ್ತಿನ ಕಾಲದಲ್ಲಿ ರಾಮದೇವರು ಯಾಕೆ ಒಂದು ಮೊಬೈಲ್ ಇಟ್ಕೊಳ್ಳಿ, ಸೀತಾದೇವಿ ಅಂದರೆ ಯಾಕೆ ಒಂದು ಮೊಬೈಲ್ ಇದ್ದರೆ, ಅದು ಮೊಬೈಲ್ ಇದ್ದಿದ್ದರೆ ಅದು ಕಾಲ್ ಮಾಡಿ ಹೇಳ್ಬೋದು ನಾನು ಇಂಥ ಕಾರಣದಲ್ಲಿದ್ದೇನೆ ಅಥವಾ ಲೊಕೇಶನ್ ಕಳಿಸ್ಬೋದು ಅಥವಾ ಕಾಲ್ ಮಾಡಿ ಮೆಸೇಜ್ ಏನಾದರೂ ಟೆಕ್ಸ್ಟ್ ಮೆಸೇಜ್ ರಾಮದೇವರಿಗೆ ಮಾಡಿ ನಾನು ಇಂಥ ಕಡೆ ಇದ್ದೇನೆ ತಿಳಿಸ್ಬೋದು. ಇಷ್ಟೆಲ್ಲ ರಾಮಾಯಣ ಸುಂದರ ಕಂಡ ಇದೆಲ್ಲ ಬೇಕಾಗಿಲ್ಲ, ದೇವರು ಸರ್ವಸ್ಪರಾಗಿರಿಸಿಕೊಂಡು ಯಾಕೆ ಒಂದು ಮೊಬೈಲ್ ಇಟ್ಕೊಂಡಿದ್ದೀವಿ. ನನಗೆ ಈ ಪ್ರಶ್ನೆ ಅಲ್ಲಿ ಬಗ್ಗೆ ಯಾವ ರೀತಿ ಆಲೋಚನೆ ಮಾಡಿ ಸೀತೆ ಒಂದು ಲೊಕೇಶನ್ ಕಳಿಸ್ಕೊಡ್ತಿದ್ದೇವೆ ಅನಂತರ ಹೋಗುವ ಪ್ರಶ್ನೆ ದೇವಿಲ್ಲ ಯಾಕೆ ಆವಾಗ ಮೊಬೈಲ್ ಇರಲಿಲ್ಲ, ದೇವರು ಯಾಕೆ ಮೊಬೈಲ್ ಅಂತ ಇಂಟ್ರೊಡ್ಯೂಸ್ ಮಾಡಬೇಕು. ನನಗೆ ಕೇಳಿದ್ದು ಈಗ ನೋಡುವಾಗ ಅಂತ ನಾನಿದ್ದೇನೆ, ದೇವರು ಬೇಕು ಅಂತ ಹೇಳಿ ಮೊಬೈಲ್ ಸೃಷ್ಟಿ ಮಾಡಲಿಲ್ಲ. ಯಾಕೆ ಅಂತಂದರೆ ದೇವರ ಜ್ಞಾನಕ್ಕೆ ತೊಂದರೆ ಆಗ್ತದೆ ಅಂತ ಹೇಳಿ ಅದಕ್ಕೋಸ್ಕರ ನನಗೆ ಮೊಬೈಲ್ ಸೃಷ್ಟಿ ಮಾಡುವ ಶಕ್ತಿ ಇದ್ದರೂ ಕೂಡ ನಾನು ಮೊಬೈಲ್ ಸೃಷ್ಟಿ ಮಾಡಲಿಲ್ಲ. ನಾನು ಒಂದು ಮೊಬೈಲ್ ಇಟ್ಕೊಂಡಿದ್ರೆ ಉಳಿದವರೆಲ್ಲರೂ ಕೇಳಿಬಿಡ್ತಾರೆ, ಅವರಂತೂ ನಂದು ಯಾಕೆ ನನ್ನ ಮೊಬೈಲ್ ನನಗೆ ಎಲ್ಲರೂ ಕೂಡ ಮೊಬೈಲ್ ಇಟ್ಕೊಂಡ್ಬಿಟ್ರೆ ದೇವರ ಧ್ಯಾನವನ್ನು ಏನು ಮಾಡುತ್ತೆ. ಆದ್ದರಿಂದ ಇಡೀ ಜೀವನದ ಮುಖ್ಯ ಉದ್ದೇಶವೇ ಹೋಗಿಬಿಡುತ್ತೆ. ಅದಕ್ಕೋಸ್ಕರ ರಾಮದೇವರ ಉದ್ದೇಶಪೂರ್ವಕವಾಗಿ ಮೊಬೈಲ್ ಸೃಷ್ಟಿ ಮಾಡಿದ್ದ ಇಟ್ಕೊಂಡಿದ್ದ ಸೀತಾದೇವಿ ಹನುಮಂತನಿಗೆ ಅನುಗ್ರಹ ಮಾಡುವುದಕ್ಕೋಸ್ಕರ ಇದನ್ನು ಮಾಡುತ್ತೆ. ಆದ್ದರಿಂದ ದೇವರು ಯಾಕೆ ಮೊಬೈಲ್ ಸೃಷ್ಟಿ ಮಾಡಿದ್ದ ಅಂದರೆ ನಮಗೆ ಅದರಿಂದ ದೈವಾಂಶ ಕೊಡುತ್ತದೆ, ನಮ್ಮ ಎಲ್ಲ ಗಮನಗಳು ಒಂದು ಮೆಸೇಜ್ ಬಂದ ತಕ್ಷಣ ಒಂದು ಫೋನ್ ಬರ್ತದೆ, ಫೋನ್ ಬಂದ ತಕ್ಷಣ ನೀವು ನೋಡಲೇಬೇಕು ಎಂಥ ಜ್ಞಾನ ಮಾಡಿದ್ರು ಎಂಥ ಒಂದು ಮಾಡಿದ್ರು ನೋಡಲೇಬೇಕು. ಮೊಬೈಲ್ ಎಷ್ಟು ನಮ್ಮ ಒಂದು ಕಾನ್ಸಂಟ್ರೇಷನ್ ಪವರನ್ನು ಕಡಿಮೆ ಮಾಡ್ತದೆ ಹೇಳಿದರೆ ಮೊಬೈಲ್ ಇದ್ದರೂ ಟೆನ್ಷನ್, ಮೊಬೈಲ್ ಇಲ್ಲ ಅಂದರೆ ಡಬಲ್ ಟೆನ್ಷನ್. ಒಂದು ದಿವಸ ಮೊಬೈಲ್ ತಗೊಂಡಿಲ್ಲ ಹೇಳಿದರೆ ನಮ್ಮ ಜೀವನವೇ ಹೋಯಿತು ಅನ್ನೋದು ನಮಗೆ ಲಾಭಕ್ಕೆ ಟೆನ್ಷನ್ ಇಲ್ಲ. ಹೀಗೆ ಇಟ್ಕೊಂಡ್ರೂ ಟೆನ್ಷನ್, ಅದು ಅಳೆದುಕೊಂಡ್ರು ಟೆನ್ಷನ್, ಏನಾಗತ್ತದೆ. ಆದ್ದರಿಂದ ಮೊಬೈಲ್ ಮದುವೆಯಲ್ಲಿದ್ದ ಲೈಫನ್ನು ನಾವು ನೋಡಿದ್ದೇವೆ. ಇವತ್ತು ಇತಿಹಾಸದಲ್ಲಿ ನಮಗೆ ಮಾತ್ರ ಆ ಕಾಣ್ತೇವೆ
ಬಿಫೋರ್ ಮೊಬೈಲ್ ಆಫ್ಟರ್ ಮೊಬೈಲ್ ಲೈಕ್ ಬಿಫೋರ್ ಮೊಬೈಲ್ ಲೈಕ್ ಇದು ಆಮೇಲೆ ಆಫ್ಟರ್ ಮೊಬೈಲ್ ಲೈಕ್ ಇದು ಕಂಪೇರ್ ಮಾಡುವ ಒಂದು ಅವಕಾಶ ಇರೋದು ನಮಗೆ ಮಾತ್ರ. 50 ವರ್ಷ ಹಿಂದೆ ಇರೋದು ಮೊಬೈಲ್ ಅಂದರೆ ಏನು ತಿಳಿಯುತ್ತದೆ ಅದು ಸಾಧ್ಯ ಎಂಬುದು ಗೊತ್ತದೆ. ಯಾರು ಹೇಳಿದರೆ ಈ ಥರ ಅವರು ಬರ್ತದೆ ಅಂತ ಹೇಳಿದರೆ ಹುಚ್ಚಾಗ್ತದೆ. ಇನ್ನು 50 ವರ್ಷದ ನಂತರ ಇರೋರಿಗೆ ಬಿಫೋರ್ ಮೊಬೈಲ್ ಹೇಗಿತ್ತು ಅಂತ ಹೇಳಿದಂತೆ ಯಾಕಂದರೆ ಮುಖ್ಯವಾಗಿ ನಮಗೆ ಇವತ್ತು ಮೊಬೈಲ್ ಕೊಟ್ಟೆ ಅವರಿಗೆ ಮೊಬೈಲ್ ಇದ್ದರೆ ಇದ್ದ ಕಾಲ ಅಂದರೆ ಅರ್ಥನೇ ಆಗೋದಿಲ್ಲ. ನಮಗೆ ಮಾತ್ರ ಈಗ ಬಿಫೋರ್ ಮೊಬೈಲ್ ಆಫ್ಟರ್ ಮೊಬೈಲ್ ಎರಡೂ ಕಂಪೇರ್ ಮಾಡಬೇಕು. ಅದರ ಕಂಟೆಸ್ಟ್ ನಮಗೆ ಮಾತ್ರ ನಮಗೆ ಮಾತ್ರ ಗೊತ್ತಾಗೋದು ಯಾಕೆ ರಾಮದೇವರು ಮೊಬೈಲ್ ಇಟ್ಕೊಳ್ಳಿಲ್ಲ ಬೇರೆಯವರಿಗೆ ಗೊತ್ತಾಗುತ್ತೆ. ಆದ್ದರಿಂದ ಹಲವಾರು ಜನ ಶಾಸ್ತ್ರಾಣಿ ಇದ್ದಾರೆ ಸದೇಶ ಪುರುಷರು ನಮಗೆ ಇರೋದು ಆಯಸದ ಹೇಳಿ ಹೇಳಿದಂತಾಗಿದೆ. ದೇಶ ಇಡೀ ಜೀವನದ ಮುಖ್ಯ ಉದ್ದೇಶ ಭಗವಜ್ಞಾನ. ಆ ಭಗವಜ್ಞಾನಕ್ಕೆ ಯಾವ್ಯಾವ ತೊಂದರೆ ಆಗುತ್ತದೋ ಯಾವ್ಯಾವ ದೋಷ ಅದು ಪ್ರತಿಬಂಧವಾಗುತ್ತದೋ ಅದರಿಂದ ಹಿಂದಿನವರು ಭಗವದ್ಧಾನಕ್ಕೆ ಯಾವುದು ಯಾವುದು ಪೂರಕವಾಗ್ತದೋ ಅದರಲ್ಲ. ಆದ್ದರಿಂದಲೇ ಕಾಡಿನೊಳಗೆ ಹೋಗಿ ಗುಹೆಯೊಳಗೆ ಹೋಗಿ ಅಲ್ಲಿ ತಪಸ್ಸು ಮಾಡ್ತಾ ಇದ್ದಾರೆ. ಎಷ್ಟೋ ಜನರಿಗೆ ಹಿಂದಿನವರು ಯಾಕೆ ಗುಹೆಯೊಳಗೆ ಹೋಗಿ ತಪಸ್ಸು ಮಾಡ್ತಾ ಇದ್ರು ಅಂತ ಹೇಳಿ ಅರ್ಥ ಆಗ್ತಾ ಇದೆ. ನನಗೆ ಈಗ ಗೊತ್ತಾಗಿದೆ ಗುಹೆಯೊಳಗೆ ಹೋಗಿ ಯಾಕೆ ತಪಸ್ಸು ಮಾಡ್ತಾ ಇದ್ದಂದ್ರೆ ಅಲ್ಲಿ ನೆಟ್ವರ್ಕ್ ಸಿಗೋದಿಲ್ಲ. ಅಲ್ಲಿ ಗಮನಿಕೆ ಆದ್ದರಿಂದ ಇವತ್ತು ಬೇರೆ ಎಲ್ಲಿ ಹೋದರೂ ನೆಟ್ವರ್ಕ್ ಇದೊಂದು 10 ವರ್ಷ ಹೋದರೆ ಎಲ್ಲ ಕಡೆ ವೈಫೈ ಎಲ್ಲ ಕಡೆ ಕನೆಕ್ಷನ್ ಸಿಕ್ತು. ನೆಟ್ವರ್ಕ್ ಇಲ್ಲದೇ ಇದ್ದ ಜಾಗವೇ ಜಗತ್ತಿನಲ್ಲಿ ಇಲ್ಲ. ಅದಕ್ಕೆ ಈ ಚಿಲ್ಲೆ ಇದ್ದ ಸಮಯದಲ್ಲಿ ಒಂದು ಪರ್ವತ ಒಂದು ಶಿಷ್ಮಿಗಳೆಲ್ಲ ಪರ್ವತಗಳಿಗೆ ಉಪಯೋಗಗಳಲ್ಲಿ ನಾವು ಹೆಚ್ಚು ನೆಟ್ವರ್ಕ್ ಈ ನೆಟ್ವರ್ಕ್ ಟೈಮಿಗೆ ಅದು ಅದಕ್ಕೋಸ್ಕರ ಇಡೀ ಜೀವನದ ಉದ್ದೇಶ ಏಕಾಗ್ರತೆ ಭಗವಂತನಿಗೆ ಧ್ಯಾನ ಆ ಧ್ಯಾನದಿಂದ ನಮ್ಮ ಜೀವನ ಆ ಸತ್ಯವನ್ನು ಪಡೆಯಬೇಕು. ಇದೇ ಕಾಲದಲ್ಲಿ ಮತ್ತೆ ಮತ್ತೆ ವಿಚಾರ ಎಷ್ಟು ಸಾಧ್ಯವೋ ಎಲ್ಲ ಶಾಸ್ತ್ರಗಳನ್ನು ಓದಿ ಕೊನೆಯ ಟ್ರೀಟ್ಮೆಂಟ್ ಏನು ಹೇಳಿದರೆ ದೇವರ ಜ್ಞಾನ ಮಾಡಲಿಕ್ಕೆ ಜೀವನ ಅಂತಹ ದೇವರ ಜ್ಞಾನವನ್ನು ಮಾಡಬೇಕು ಎಂಬುದು ಆಚಾರ್ಯರ ಮುಖ್ಯ ಸಂದೇಶ. ಸರ್ವೋತ್ತಮ ಸರ್ವದಾ ಆಗಿದೆ ಇಂತಹ ಒಂದು ಸಂದೇಶವನ್ನು ಆಚಾರ್ಯರ ಸಂದೇಶವನ್ನು ಸಂದೇಶವನ್ನು ನಾವೆಲ್ಲರೂ ಕೂಡ ತಿಳ್ಕೊಂಡು ಅದನ್ನು ಆಚಾರ್ಯರ ಅನುಗ್ರಹಗಳಾಗಿ ಕೃಷ್ಣನ ಅನುಗ್ರಹಗಳಾಗಿ ಆಯಾ ಅನುಗ್ರಹಿಯ ಸರ್ವಸಂದರ್ಭದಲ್ಲಿ ಆಚಾರ್ಯರ ಅನುಗ್ರಹ ಆಯಾ ಕೃಷ್ಣನ ಅನುಗ್ರಹ ನಮ್ಮೆಲ್ಲರ ಮೇಲೆ ಆಗಲಿ ಎಂಬ ಸಂದರ್ಭದಲ್ಲಿ ಪ್ರಾರ್ಥನೆಯನ್ನು ಮಾಡುತ್ತಾ